Hey guys, welcome back to my YouTube channel. So, ivatti video dalli nanu ondu craziest video in my channel antane helbodu. So, aa riti video na maartta idini. Yen anta nimge already thumbnail matte title node gotagirutte. So, yes, ivatti video dalli nanu nanna Snapchat bit emoji na recreate maartta idini. So, nanu yav Snapchat nandu bit emoji matte adanna heg maartini. So, ellanu ee video dalli complete agi nodana. Video na skip maartane kone tanka nodi. Video ishta adre please ee video ge ondu like maadi, comment maadi, hage share ಮಾಡಿ. ಇನ್ನು ಯಾರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೋ ದಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ. ಸೊ ವಿತೌಟ್ ಎನಿ ಫರ್ದರ್ ಡಿಲೇ ಲೆಟ್ಸ್ ಗೆಟ್ ಇನ್ ಟು ದ ವಿಡಿಯೋ. ಯಾವ ಇಮೋಜಿನ ರೀಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ ತುಂಬ ಡಿಲೇ ಮಾಡ್ದಂಗೆ ಹೇಳ್ಬಿಡ್ತೀನಿ. ಸೊ ಇಮೋಜಿ ಹಾಕಿದ್ದೀನಲ್ಲ, ಈ ಇಮೋಜಿನ ನಾನು ಇವಾಗ ರೀಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಸಿಂಪಲ್ ಆಗಿರ್ಬೋದು, ಬಟ್ ನಾನು ಡೀಟೇಲ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಡೀಟೇಲ್ ಆಗಿ ಅಂತ ಅಂದರೆ ಹೇರ್ ಸ್ಟೈಲ್, ಮೇಕಪ್, ಐ ಶ್ಯಾಡೋ ಪ್ರತಿಯೊಂದು ಅಲ್ಲಿ ಹೇಗಿದೆ ಅದೇ ರೀತಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಸೊ ಇದಕ್ಕೆ ನಾನು ನನ್ನ ಹತ್ರ ಇರುವಂತ ಸಿಮಿಲರ್ ಡ್ರೆಸ್ ಅಂದ್ರೆ ಈ ಟಾಪ್ ನ ತಗೊಂಡಿದ್ದೀನಿ. ಬಿಕಾಸ್ ಇದು ಎರಡರದ್ದು ಕಲರ್ ನೀವೇ ನೋಡ್ತಾ ಇರ್ಬೋದು ಸಿಮಿಲರ್ ಆಗಿದೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಲ್ಯಾವೆಂಡರ್ ಕಲರ್ ಕ್ರಾಪ್ ಟಾಪ್ ತರ ತಗೊಂಡಿದ್ದೀನಿ ನಾನು. ಅಂಡ್ ಕಮಿಂಗ್ ಟು ದ ಜೀನ್ಸ್ ಪಾರ್ಟ್, ಸೊ ಇದ್ರ ಹತ್ರ ಅಂದ್ರೆ ಇದು ಹಾಕೊಂಡಿದೆಯಲ್ಲ ಈ ಮೋಜಿ ಹತ್ರ ಇರುವಂತ ಜೀನ್ಸ್ ಸ್ವಲ್ಪ ಸಿಮಿಲರ್ ಆಗಿ ನನ್ನ ಹತ್ರನೂ ಇತ್ತು. ಸೊ ಈ ಕಲರ್ ಜೀನ್ಸ್ ನ ನಾನು ಕೂಡ ತಗೊಂಡಿದ್ದೀನಿ. ಸೊ ಇದೆರಡನ್ನು ಕೂಡ ನಾನು ಇವಾಗ ವೇರ್ ಮಾಡಿಕೊಂಡು ಬರ್ತೀನಿ, ಹೇಗಿದೆ ಅಂತ ಕೂಡ ತೋರಿಸ್ತೀನಿ, ಮತ್ತೆ ಕಂಪ್ಲೀಟ್ ಆಗಿ ಹೇಗೆ ರೆಡಿ ಆಗ್ತೀನಿ ಅಂತ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಔಟ್ಫಿಟ್ ಪಾರ್ಟ್ ಗೆ ಬರೋದಾದ್ರೆ, ಸೊ ದಿಸ್ ಇಸ್ ಅ ಟಾಪ್ ಅಂಡ್ ಜೀನ್ಸ್. ಸೊ ಒಂಚೂರ್ ಆದ್ರೂ ಸಿಮಿಲರ್ ಆಗಿ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡಿದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಇದು ಜಸ್ಟ್ ಔಟ್ಫಿಟ್ ತೋರಿಸೋಣ ಅಂತ ತೋರಿಸಿದೆ. ಯಾಕೆ ಕ್ಯಾಮ್ರಾ ಈ ಆಂಗಲ್ ಅಲ್ಲಿ ಇಟ್ಟಿದ್ದೀನಿ ಅಂತ ಅಂದ್ರೆ, ಸೊ ನನಗೆ ಪ್ರಾಪರ್ ಆಗಿ ಕ್ಯಾಮ್ರಾ ಆಂಗಲ್ ಸಿಗ್ಲಿಲ್ಲ. ಸೊ ಅದಕ್ಕೋಸ್ಕರ ಔಟ್ಫಿಟ್ ತೋರಿಸೋದಕ್ಕೆ ಅಂತ ಈ ರೀತಿ ಇಟ್ಟೆ. ಸೊ ದಿಸ್ ಇಸ್ ದ ಔಟ್ಫಿಟ್. ಲಾಸ್ಟ್ ಟೈಮ್ ಕೂಡ ಕಂಪ್ಲೀಟ್ ಆಗಿ ರೆಡಿ ಆದ್ಮೇಲೆ ಕೂಡ ನಾನು ಒಂದ್ಸತಿ ತೋರಿಸ್ತೀನಿ. ಸೊ ಇವಾಗ ಬನ್ನಿ, ತುಂಬಾ ಡಿಲೇ ಮಾಡ್ದಂಗೆ ಹೇಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ. ಮೇಕಪ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ರೋಸ್ ವಾಟರ್ ನ ಯೂಸ್ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಹೇಗೆ ರೋಸ್ ವಾಟರ್ ಪ್ರಿಪೇರ್ ಮಾಡ್ಕೋಬಹುದು ಅಂತ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ಈ ವಿಡಿಯೋ ಮುಗಿದ ಮೇಲೆ ಚೆಕ್ ಮಾಡಿ. ಸೊ ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆಲ್ರೆಡಿ ಹೇಳಿದ್ದೀನಿ, ಮಿಸ್ ಮಾಡ್ಕೋಬೇಡಿ. ಕೊನೆ ತನಕ ನೋಡಿ ವಿಡಿಯೋ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾವ್ದಾದ್ರು ಇಮೋಜಿ ಅಥವಾ ಏನಾದ್ರೂ ಈ ರೀತಿ ಕ್ರಿಯೇಟಿವ್ ಆಗಿ ನಾನು ವಿಡಿಯೋಸ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಾನು ಅದೇ ರೀತಿ ವಿಡಿಯೋಸ್ ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವಾಗ ತುಂಬಾ ಡಿಲೇ ಮಾಡ್ದಂಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಸ್ಟಾರ್ಟಿಂಗ್ ವಿತ್ ದ ರೋಸ್ ವಾಟರ್. ಸೊ ಇದು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಡಬೇಕು, ಆಮೇಲೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಬೇಕು, ಅಥವಾ ಮಾಯಿಶ್ಚರೈಸರ್ ಅಪ್ಲೈ ಮಾಡಾದ್ಮೇಲೆ ಬೇಕಾದ್ರೂ ರೋಸ್ ವಾಟರ್ನ ಅಪ್ಲೈ ಮಾಡ್ಕೋಬಹುದು. ಸೊ ಫಸ್ಟ್ ನಾನು ಮಾಯಿಶ್ಚರೈಸರ್ ಅಪ್ಲೈ ಆಗಿತ್ತು. ಸೊ ಈಗ ರೋಸ್ ವಾಟರ್ ಕೂಡ ಒಂದು 2 ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಸ್ವಲ್ಪ ಡ್ರೈ ಆಗಬೇಕು, ಒಂಥರ ಚೆನ್ನಾಗಿರುವಂಥ ಫ್ರೆಶ್ ಫೀಲ್ ಕೊಡುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ರೋಸ್ ವಾಟರ್ನ ಯೂಸ್ ಮಾಡ್ತೀನಿ. ಸೊ ನಾನು ಯಾವುದೇ ಇಲ್ಲಿ ಫೌಂಡೇಶನ್ ಎಲ್ಲ ಯೂಸ್ ಮಾಡ್ತಾ ಇಲ್ಲ, ಬಿಕಾಸ್ ನನಗೆ ಬೇಡ ಅಂತ ಅನ್ನಿಸ್ತದೆ. ಸೊ ಲೆಟ್ಸ್ ಕೀಪ್ ಇಟ್ ದ ಮೇಕಪ್ ಪಾರ್ಟ್ ಮಿನಿಮಲ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ತುಂಬಾ ಮಿನಿಮಲ್ ಆಗಿ ಮೇಕಪ್ನ ಕೂಡ ಮಾಡ್ತಾ ಇದ್ದೀನಿ. ಸೊ ನಾನು ಯಾವುದೇ ಪ್ರೋ ಅಲ್ಲ, ಮತ್ತೆ ಯಾವುದೇ ಮೇಕಪ್ ಆರ್ಟಿಸ್ಟ್ ಅಲ್ಲ. ಯಾರಾದರೂ ಮೇಕಪ್ ಆರ್ಟಿಸ್ಟ್ ಇಫ್ ಇನ್ ಕೇಸ್ ಏನಾದರೂ ನೋಡ್ತಾ ಇದ್ರೆ ಏನು ರಾಂಗ್ ಸ್ಟೆಪ್ಸ್ ಎಲ್ಲ ಮಾಡ್ತಿದ್ದಾರೆ ಅಂತ ಅನ್ಕೋಬಹುದು, ಇದು ನಾನು ಯಾವ ರೀತಿ ಮಾಡ್ತೀನಿ, ನನಗೆ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅನ್ನೋದ್ರ ಮೇಲೆ ನಾನು ತೋರಿಸ್ತೀನಿ. ಅದಕ್ಕೋಸ್ಕರ ದಿಸ್ ಇಸ್ ಮೈ ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ನನ್ನ ಲೈಫ್ ಸ್ಟೈಲಲ್ಲಿ ನಾನು ಏನೇನು ಮಾಡ್ತೀನಿ, ನನ್ನ ಡೈಲಿ ಬೇಸಿಸ್ ಮೇಲೆ ಏನೇನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರ್ತೀನಿ. ಸೊ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಇವಾಗ ನಾನು ಐಬ್ರೋ ಪಾರ್ಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಆ ಇಮೋಜಿಯಲ್ಲಿ ನೋಡ್ಬೋದು, ಸೊ ನೋಡ್ತಾ ಇರ್ಬೋದು ಥಿಕ್ ಐಬ್ರೋಸ್ ಇದೆ. ಸೊ ನಾನು ನನ್ನ ಕೈಲಿ ಆದಷ್ಟು ಥಿಕ್ ಐಬ್ರೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಿಕಾಸ್ ತುಂಬ ಥಿಕ್ ಐಬ್ರೋಸ್ ಮಾಡಕ್ಕೆ ಹೋದ್ರೂ ಅದೊಂಥರ ಡ್ರಾಮ್ಯಾಟಿಕ್ ಲುಕ್ ಆಗಿಬಿಡುತ್ತೆ, ಮತ್ತು ಅದೊಂಥರ ಕಾರ್ಟೂನ್ ಕ್ಯಾರೆಕ್ಟರ್ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟನ್ನ ನಾನು ಇವಾಗ ಟ್ರೈ ಮಾಡ್ತೀನಿ. ಸೊ ಫಸ್ಟ್ ಐಬ್ರೋಸ್ ಪಾರ್ಟ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ ವಿ ಆರ್ ಡನ್ ವಿತ್ ದ ಐಬ್ರೋ ಪಾರ್ಟ್. ಸೊ ನೆಕ್ಸ್ಟ್ ನಾನು ಐ ಶ್ಯಾಡೋಗೆ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಐ ಶ್ಯಾಡೋ ಹಾಕೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ತುಂಬಾ ಲೈಟ್ ಶೇಡ್ನ ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾನು ಈ ಶೇಡ್ನ ತಗೊಳ್ತಾ ಇದ್ದೀನಿ. ಸೊ ಇವಾಗ ಜಸ್ಟ್ ಇದನ್ನು ನಾನು ಕೈಯಲ್ಲೇ ಬ್ಲೆಂಡ್ ಮಾಡ್ಕೊಳ್ತೀನಿ. ಸೊ ನನಗೆ ಬ್ರಷಲ್ಲೆಲ್ಲ ಅಷ್ಟು ಪ್ರಾಪರ್ ಆಗಿ ಕಂಫರ್ಟಬಲ್ ಇಲ್ಲ ನಾನು. ಸೊ ಅದಕ್ಕೋಸ್ಕರ ನಾನು ಕೈಯಲ್ಲೇ ಯೂಸ್ ಮಾಡಿಕೊಂಡು ಬ್ಲೆಂಡ್ ಮಾಡ್ಕೊಳ್ತೀನಿ. ಸೊ ನೀವು ಬ್ರಷರ್ ಕಂಫರ್ಟ್ ಇದ್ರೆ ನೀವು ಬ್ರಷಲ್ಲೇ ಮಾಡ್ಕೋಬಹುದು, ಬಟ್ ನನಗೆ ಅಷ್ಟು ಕಂಫರ್ಟ್ ಇಲ್ಲ ನಾನು ಬ್ರಷಲ್ಲೆಲ್ಲ. ಸೊ ಅದಕ್ಕೋಸ್ಕರ ನಾನು ಕೈಯಲ್ಲೇ ಸ್ವಲ್ಪ ಕಂಫರ್ಟಬಲ್ ಇರೋದ್ರಿಂದ ನಾನು ಕೈಯಲ್ಲೇ ಬ್ಲೆಂಡ್ ಮಾಡ್ಕೊಳ್ತೀನಿ.
ಸ್ಪೆಷಲಾಗಿ ನಾನು ಐ ಶ್ಯಾಡೋನ ಅಪ್ಲೈ ಮಾಡಿದ್ದೀನಿ ಬಿಕಾಸ್ ನಂದು ಲ್ಯಾವೆಂಡರ್ ಕಲರ್ ಸ್ವಲ್ಪ ಪೇಸ್ಟಲ್ ಕಲರಲ್ಲಿ ಬರೋ ಕಲರ್ ಆಗಿರೋದ್ರಿಂದ ಜಾಸ್ತಿ ಡಾರ್ಕ್ ಆಗಿ ನಾವು ಐ ಶ್ಯಾಡೋನ ಅಪ್ಲೈ ಮಾಡಿದ್ರೆ ಇಟ್ ವೋಂಟ್ ಬಿ ನೈಸ್ ಅಂತ ನಂಗೆ ಅನ್ನಿಸ್ತು. ಸೊ ಇಟ್ಸ್ ಮೈ ಒಪಿನಿಯನ್. ಸೊ ನಿಮಗೆ ಹೇಗೆ ಇಷ್ಟ ಇರುತ್ತೋ ಆ ಥರ ನೀವು ಕೂಡ ಕ್ರಿಯೇಟ್ ಮಾಡ್ಬೋದು. ಸೊ ತುಂಬಾ ಸಿಂಪಲ್ ಆಗಿ ಇಟ್ಟಿದ್ದೀನಿ. ಈಗ ಐಲೈನರ್ನ ಕೂಡ ನಾನು ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಆಮೇಲೆ ಏನು ಮಾಡೋದು ಅಂತ ನೋಡೋಣ. ಪಾರ್ಟ್ ಕೂಡ ಮುಗೀತು. ಸೊ ನೆಕ್ಸ್ಟ್ ಕಮಿಂಗ್ ಟು ದ ಮಸ್ಕರ. ಸೊ ಮಸ್ಕರ ಕೂಡ ಅಪ್ಲೈ ಮಾಡ್ಕೊಳ್ತೀನಿ, ಐ ಲ್ಯಾಶಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ಮಸ್ಕಾರ ಕೂಡ ಆಯಿತು. ಇವಾಗ ನಾನು ಬ್ಲಷ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಐ ಶ್ಯಾಡೋ ಪ್ಯಾಲೆಟಲ್ಲೇ ಬ್ಲಷ್ ಯೂಸ್ ಮಾಡ್ತೀನಿ ಅಂತ ಎಷ್ಟೊಂದು ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ನಾನು ಈ ಶೇಡ್ನ ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ನಾನು ಯಾವಾಗಲೂ ಇದೇ ಶೇಡ್ ಯೂಸ್ ಮಾಡೋದು ಬ್ರಷ್ಗೆ. ಸೊ ಪ್ರಾಪರಾಗಿ ಸೂಟ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಸೊ ವಿ ಆರ್ ಡನ್ ವಿತ್ ಕಂಪ್ಲೀಟ್ ಮೇಕಪ್. ಸೊ ಇವಾಗ ನಾನು ಇಯರಿಂಗ್ಸ್ ಯಾವ್ದನ್ನ ಚೂಸ್ ಮಾಡಿದ್ದೀನಿ ಅಂದರೆ, ಸೊ ಈ ವೈಟ್ ಸ್ಟಡ್ನ ನಾನು ಚೂಸ್ ಮಾಡಿದ್ದೀನಿ. ಸೊ ಐ ಮೋಜಿಯಲ್ಲಿ ನೋಡ್ತಾ ಇರ್ಬೋದು ಅದೊಂಥರ ಸ್ಟಡ್ ಹಾಕಿದೆ. ಸೊ ಅದಕ್ಕೋಸ್ಕರ ನಾನು ಈ ಡ್ರೆಸ್ಗೆ ಕಾಂಟ್ರಾಸ್ಟ್ ಆಗಿ ಇದಿರುತ್ತೆ ಅಂತ ಸೊ ಈ ಇಯರಿಂಗ್ಸ್ನ ಚೂಸ್ ಮಾಡಿದೆ. ಸೊ ನಾನು ಆಲ್ಮೋಸ್ಟ್ ಐ ಶ್ಯಾಡೋ ಪ್ಯಾಲೆಟಲ್ಲೇ ನನ್ನ ಮೇಕಪ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೊ ನೀವು ಅಷ್ಟೇ ಯಾವುದಾದ್ರೂ ಒಳ್ಳೆ ಐ ಶ್ಯಾಡೋ ಪ್ಯಾಲೆಟ್ಸ್ ಎಲ್ಲ ಕಲರ್ ಇರುವಂಥದ್ದು, ಈಗ ಐಬ್ರೋ ಫಿಲ್ಲಿಂಗ್ ಮಾಡೋಕ್ಕೂ ಈಸಿ ಆಗಿರಬೇಕು, ಬ್ಲಷ್ ಹೈಲೈಟರ್ ಥರ ಎಲ್ಲನೂ ಇರಬೇಕು, ಆ ರೀತಿ ಕಲರ್ಸ್ನ ಚೂಸ್ ಮಾಡ್ಕೊಳ್ಳಿ. ಆವಾಗ ತುಂಬಾ ಚೆನ್ನಾಗಿ ಅಫೋರ್ಡಬಲ್ ಆಗಿ ಒಂದರಲ್ಲೇ ಎಲ್ಲ ನಿಮ್ಮ ಕಂಪ್ಲೀಟ್ ಆಗಿ ಮೇಕಪ್ನ ಮಾಡ್ಕೋಬೋದು ಅಂತ ಒಂದು ಸಣ್ಣ ಟಿಪ್ ಅಷ್ಟೇ. ಸೊ ಇವಾಗ ನೆಕ್ಸ್ಟ್ ನಾನು ಇಲ್ಲಿ ದಿಸ್ ಶೇಡ್, ದಿಸ್ ಇಸ್ ಫ್ರಮ್ ಹುಡಾ ಲಿಪ್ಸ್ಟಿಕ್. ಇದರ ಶೇಡ್ ಬಂದು 6. ಆಲ್ಮೋಸ್ಟ್ ನಾನು ಇದೇ ಲಿಪ್ಸ್ಟಿಕ್ನ ಯೂಸ್ ಮಾಡೋದು ಎಷ್ಟೊಂದು ವೀಡಿಯೋಸಲ್ಲಿ ತೋರಿಸಿರ್ತೀನಿ ನಿಮಗೆ. ಸೊ ಈ ಲಿಪ್ಸ್ಟಿಕ್ನ ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಹೇರ್ ಸ್ಟೈಲ್ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಹೇರ್ಸ್ನ ನಾನು ಈ ರೀತಿ ಕ್ಲಿಪ್ ಹಾಕಿದ್ದೀನಿ ಮತ್ತು ಕೈಗೆ ವಾಚ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಕಾಣುತ್ತೆ ಜೀನ್ಸ್ಗೆ ವೇರ್ ಮಾಡ್ತಾ ಇರೋದ್ರಿಂದ ಮತ್ತು ನಾವು ಹೈ ಹೀಲ್ಸ್ ಹಾಕ್ತಾ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ವಾಚ್ನ ಕೂಡ ಹಾಕ್ತಾ ಇದ್ದೀನಿ. ಸೊ ಯಾವ ಸ್ಲಿಪ್ಪರ್ಸ್ನ ವೇರ್ ಮಾಡ್ತಾ ಇದ್ದೀನಿ ಅಂತ ಕೂಡ ತೋರಿಸ್ತೀನಿ, ಬನ್ನಿ. ಬ್ಲ್ಯಾಕ್ ಹೀಲ್ಸ್ನ ವೇರ್ ಮಾಡ್ತಾ ಇದ್ದೀನಿ, ತುಂಬಾ ಸಿಮಿಲರ್ ಆಗಿದೆ. ಸೊ ಅದಕ್ಕೋಸ್ಕರ ಇವಾಗ ಕಂಪ್ಲೀಟ್ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ದಿಸ್ ಇಸ್ ದ ಜೀನ್ಸ್ ಆ್ಯಂಡ್ ಟಾಪ್ ಆ್ಯಂಡ್ ವಾಚ್ ಕೂಡ ವೇರ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಕೈಯಲ್ಲಿ ಆದಷ್ಟು ಟ್ರೈ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಸಿಮಿಲರ್ ಆಗಿ ಇಲ್ಲದೆ ಇರ್ಬೋದು, ಬಟ್ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇದು ಒಂದು ಕ್ರೇಜಿ ವಿಡಿಯೋ ಅಂತಲೇ ಹೇಳ್ಬೋದು, ಬಿಕಾಸ್ ನಾನು ಯಾವುದೇ ಈ ರೀತಿ ರೀಕ್ರಿಯೇಷನ್ ನನ್ನ ಚಾನಲಲ್ಲಿ ಮಾಡಿರಲಿಲ್ಲ. ಸೊ ಮಿಟ್ ಯು ಆಲ್ ಇನ್ ಮೈ ನೆಕ್ಸ್ಟ್ ವಿಡಿಯೋಸ್. ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಒಳ್ಳೆ ವಿಡಿಯೋಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಥ್ಯಾಂಕ್ ಯು ಎವ್ರಿ ಒನ್.